ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್ವರ್ಕ್ ನ ಇಂಟ್ರೆಸ್ಟಿಂಗ್ ವಿಡಿಯೋನ ನೋಡೋದಕ್ಕೆ ನಿಮ್ಗೆಲ್ಲ ಆತ್ಮೀಯವಾದ ಸ್ವಾಗತ. ಹನುಮಾನ್ ಚಾಲೀಸ್ನ ಈ ಪದ್ಯ ಓದಿ ಎಂಥ ಕೆಲ್ಸಕ್ಕೆ ಕೈ ಹಾಕಿದ್ರು ಜಯ ಸಿಗುತ್ತೆ ಅನ್ನೋ ಕುತೂಹಲಕಾರಿ ವಿಷಯನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹನುಮಾನ್ ಚಾಲೀಸವು ರಾಮಭಂಟ, ಅಪ್ರತಿಮ ಸಾಹಸಿ, ಅದಮ್ಯ ಚೇತನ ಹನುಮನ ಲೀಲೆಗಳನ್ನ ಮತ್ತು ಆತನ ಖ್ಯಾತಿಯನ್ನ ಸಾರೋ ಒಂದು ಜನಪ್ರಿಯ ಕೃತಿಯಾಗಿದೆ. ಭಕ್ತಿಯ ಪರಾಕಾಷ್ಠೆಗೆ ನಮ್ಮನ್ನ ಕೊಂಡೊಯ್ಯುವ ಈ ಅದ್ಭುತ ಕೃತಿಯು ಸಂತ ತುಳಸಿದಾಸರಿಂದ ರಚಿಸಲ್ಪಟ್ಟಿದೆ. ಹನುಮಾನ್ ಚಾಲೀಸವನ್ನ ಪ್ರತಿನಿತ್ಯ ಲಕ್ಷಾಂತರ ಮಂದಿ ಪಾರಾಯಣ ಮಾಡ್ತಾರೆ. ಹನುಮಾನ್ ಚಾಲೀಸ ಕೇವಲ ಶ್ಲೋಕವಲ್ಲ, ಬದಲಾಗಿ ಅದರಲ್ಲಿ ಇಡೀ ಬ್ರಹ್ಮಾಂಡದ ರಹಸ್ಯವೇ ಅಡಗಿದೆ. ಉದಾಹರಣೆಗೆ, ಸೂರ್ಯ ಮತ್ತು ಭೂಮಿಯ ನಡುವಿನ ಅಂತರವೆಷ್ಟು ಅನ್ನೋದನ್ನ ಸಂತ ತುಳಸಿದಾಸರು 15ನೇ ಶತಮಾನದಲ್ಲೇ ಹೇಳಿದ್ರು. ಇಂತಹ ಮಹಾನ್ ಹನುಮಾನ್ ಚಾಲೀಸದ ಪಾರಾಯಣದಿಂದ ನಕಾರಾತ್ಮಕ ಶಕ್ತಿಗಳು ಕಳೆದು ಹೋಗಿ ಸಕಾರಾತ್ಮಕ ಶಕ್ತಿಯ ಪರಿಣಾಮ ಸೃಷ್ಟಿಯಾಗುತ್ತೆ. ಅದರಲ್ಲಿನ 40 ಶ್ಲೋಕಗಳು 40 ಬಗೆಯ ದೋಷಗಳನ್ನ ನಿವಾರಣೆ ಮಾಡುತ್ತವೆ ಅನ್ನೋ ಉಲ್ಲೇಖವಿದೆ. ತುಳಸಿದಾಸರನ್ನ ಶ್ರೀರಾಮಚಂದ್ರನ ಪರಮಭಕ್ತರು ಅಂತ ಕರೆಯೋಕೆ ಒಂದು ಕಾರಣ ಇದೆ. ಅವರು ತಮ್ಮ ದಿವ್ಯ ತಪಸ್ಸಿನಿಂದ ಶ್ರೀರಾಮನನ್ನೇ ಒಲಿಸಿಕೊಂಡು ತುಳಸಿ ರಾಮಾಯಣವನ್ನ ರಚಿಸಿದ್ರು. ಹನುಮಾನ್ ಚಾಲೀಸದ ಜೊತೆ ನಿಗೂಢ ಸ್ವರೂಪದ ದೈವತ್ವ ತಳುಕು ಹಾಕಿಕೊಂಡಿದೆ ಅನ್ನೋ ನಂಬಿಕೆಯು ವ್ಯಾಪಕವಾಗಿ ಪ್ರಚಲಿತದಲ್ಲಿದೆ. ವಯೋಮಿತಿಯ ಅಡೆತಡೆಗಳಿಲ್ಲದೆ ದೈವೀ ಸ್ವರೂಪವಾಗಿರೋ ಚಾಲೀಸದ ಈ 40 ಪದ್ಯಚರಣಗಳನ್ನ ಯಾರು ಬೇಕಾದ್ರೂ ಭಕ್ತಿಯಿಂದ ಪಠಿಸಬಹುದು. ಹನುಮಾನ್ ಚಾಲೀಸವನ್ನ ಪಠಿಸೋಕೆ ಅತ್ಯುತ್ತಮ ಸಮಯ ಅಂದ್ರೆ ಮುಂಜಾನೆ ಮತ್ತು ರಾತ್ರಿ ಮಲಗೋ ಮುನ್ನ. ವಿಶೇಷವಾಗಿ ಶನಿಗ್ರಹದ ಪ್ರಭಾವದಿಂದ ತೊಂದರೆ ಅನುಭವಿಸ್ತಿರೋ ವ್ಯಕ್ತಿಗಳು ಪ್ರತಿ ಶನಿವಾರ ರಾತ್ರಿ ಹನುಮಾನ್ ಚಾಲೀಸವನ್ನ 8 ಬಾರಿ ಪಠಿಸಿ ನಂತರ ಮಲಗೋ ಮೂಲಕ ವಿಪತ್ತಿನಿಂದ ಪಾರಾಗಬಹುದು. ಮಂಗಳವಾರದ ದಿನವನ್ನ ಹನುಮಂತನನ್ನು ಪೂಜಿಸೋಕೆ ವಿಶೇಷ ದಿನವಾಗಿ ಪರಿಗಣಿಸಲಾಗಿದೆ. ಈ ದಿನದಂದು ಭಕ್ತಿಯಿಂದ ಹನುಮಂತನನ್ನ ನೆನೆದ್ರೆ ಮತ್ತು ಪೂಜಿಸಿದ್ರೆ ಹನುಮಂತನ ಕೃಪೆಗೆ ನಾವು ಪಾತ್ರರಾಗ್ತೀವಿ ಅಂತ ವೇದಗಳು ತಿಳಿಸುತ್ತವೆ. ಹಾಗೆ ಈ ದಿವಸ ವಿಶೇಷವಾಗಿ ಹನುಮಾನ್ ಚಾಲೀಸವನ್ನ ಪಠಿಸಿದ್ರೆ ಕೂಡ ಹನುಮಂತನು ನಮ್ಮನ್ನ ಸರ್ವ ವಿಘ್ನಗಳಿಂದ ಕಾಪಾಡ್ತಾನೆ ಅನ್ನೋ ನಂಬಿಕೆ ಇದೆ. ಹಾಗೆ ಉತ್ತಮ ಆರೋಗ್ಯ ಮತ್ತು ಮನಃಶಾಂತಿಯನ್ನ ತರುತ್ತೆ. ಹನುಮಾನ್ ಚಾಲೀಸದ ಕುರಿತು ಇನ್ನಷ್ಟು ರೋಚಕ ಮಾಹಿತಿಗಳು ಇಲ್ಲಿವೆ. ಹನುಮಾನ್ ಚಾಲೀಸವು ಹೆಚ್ಚು ಶಕ್ತಿಶಾಲಿ ಮಂತ್ರವಾಗಿದ್ದು ದೆವ್ವ, ಪಿಶಾಚಿ ಹಾಗೂ ದುಷ್ಟಶಕ್ತಿಗಳ ದಿಗ್ಬಂಧನ ಮಾಡುತ್ತೆ. ಹನುಮಂತ ದೇವರು ಈ ದುಷ್ಟಶಕ್ತಿಗಳಿಗೆ ಸಿಂಹಸ್ವಪ್ನವಾಗಿರ್ತಾರೆ. ಹಾಗಾಗಿ ಮನದಲ್ಲಿರೋ ಭಯ ತೋರೋ ವಿಚಾರಗಳನ್ನ ಈ ಮಂತ್ರವು ತೊಡೆದು ಹಾಕುತ್ತೆ ಅನ್ನೋ ನಂಬಿಕೆ ಇದೆ. ಆದ್ದರಿಂದಲೇ ಮಕ್ಕಳಿಗೆ ಈ ಮಂತ್ರವನ್ನ ಪಠಿಸೋಕೆ ಹಿರಿಯರು ಹೇಳ್ತಾರೆ. ಇನ್ನು ಶನಿದೇವರನ್ನ ಸಂತೃಪ್ತಿಗೊಳಿಸೋ ಒಂದು ವಿಧಾನ ಅಂದ್ರೆ ಹನುಮಂತನನ್ನ ನೆನೆಯೋದು. ಸಾಡೆಸಾತಿನಂತಹ ಶನಿದೋಷವನ್ನ ಕೂಡ ನಿವಾರಣೆ ಮಾಡೋ ಶಕ್ತಿ ಇದೆ ಹನುಮಾನ್ ಚಾಲೀಸಕ್ಕೆ. ಒಂದು ದಂತಕಥೆಯ ಪ್ರಕಾರ ಹನುಮಂತನು ಶನಿದೇವರನ್ನ ರಕ್ಷಿಸಿದ್ರಿಂದಾಗಿ ಶನಿದೇವರು ಹನುಮಂತನ ಭಕ್ತರಿಗೆ ತಾನು ಯಾವುದೇ ರೀತಿಯ ಹಾನಿ ಮಾಡೋದಿಲ್ಲ ಅಂತ ಮಾತು ಕೊಟ್ಟಿರ್ತಾರೆ. ಹಾಗಾಗಿ ಹನುಮಂತನ ಭಕ್ತರಿಗೆ ಶನಿದೋಷದ ಭಯವಿರೋದಿಲ್ಲ. ಇನ್ನು ನಮ್ಗೆ ತಿಳಿದೋ ತಿಳಿಯದೆಯೋ ನಾವು ಅನೇಕ ತಪ್ಪುಗಳನ್ನ ಮಾಡ್ತೀವಿ. ಹನುಮಾನ್ ಚಾಲೀಸವನ್ನ ಪಠಿಸೋದ್ರ ಮೂಲಕ ನಾವು ಇಂತಹ ತಪ್ಪಿಗೆ ಕ್ಷಮೆಯಾಚಿಸಬಹುದು. ರಾತ್ರಿ ಹೊತ್ತು 8 ಬಾರಿ ಈ ಮಂತ್ರವನ್ನ ಪಠಿಸೋದ್ರಿಂದ ನೀವು ಮಾಡಿರೋ ಪಾಪಕೃತ್ಯಗಳು ನಿವಾರಣೆಯಾಗುತ್ತವೆ. ಬೆಳಗ್ಗೆ ಎದ್ದು ಸ್ನಾನವನ್ನ ಪೂರೈಸಿದ ಬಳಿಕ ಪ್ರಥಮತಃ ಹನುಮಾನ್ ಚಾಲೀಸವನ್ನೇ ಪಠಿಸೋದ್ರಿಂದ ನಿಮ್ಮ ಆವತ್ತಿನ ಇಡೀ ದಿನವೂ ಸುಸೂತ್ರವಾಗಿ ಸಾಗುವಂತಾಗುತ್ತೆ. ಪ್ರಾತಃ ಕಾಲದಲ್ಲಿ ಕೈಗೊಳ್ಳೋ ಹನುಮಾನ್ ಚಾಲೀಸದ ಪಠಣದಿಂದ ನಿಮ್ಮ ಮನಸ್ಸು ನಿರಾಳಗೊಳ್ಳುತ್ತೆ ಹಾಗೂ ನೀವು ನಿಮ್ಮ ಜೀವನದ ಸಂಪೂರ್ಣ ನಿಯಂತ್ರಣಗಳನ್ನು ಪಡ್ಕೊಳ್ತೀರಿ. ಹನುಮಾನ್ ಚಾಲೀಸದ ಪಠಣವು ವ್ಯಕ್ತಿಯೋರ್ವರನ್ನ ದೈವಿಕ ಅನುಗ್ರಹದಿಂದ ಸಂಪನ್ನಗೊಳಿಸುತ್ತೆ. ಹನುಮಾನ್ ಚಾಲೀಸ್ಗೆ ಸಂಬಂಧಿಸಿದ ಹಾಗೆ ಅದರ ಪಠಣವನ್ನ ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಮಾತ್ರ ಸಂಪೂರ್ಣ ಲಾಭವನ್ನ ಪಡೆಯಲಾಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಹನುಮಾನ್ ಚಾಲೀಸ ಪಠಿಸೋ ಸರಿಯಾದ ವಿಧಾನವನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ. ನೀವು ಶನಿವಾರ ಅಥವಾ ಇನ್ನಿತರೆ ದಿನಗಳಲ್ಲಿ ಹನುಮಾನ್ ಚಾಲೀಸವನ್ನ ಪಠಿಸಬೇಕಾದ್ರೆ ಮೊದಲು ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನ ಧರಿಸಿದ ನಂತರ ಹನುಮನ ವಿಗ್ರಹ ಅಥವಾ ಚಿತ್ರದ ಮುಂದೆ ಕುಳಿತು ಹನುಮಾನ್ ಚಾಲೀಸವನ್ನ ಪಠಣ ಮಾಡಬೇಕು. ಮಲ್ಲಿಗೆ ಎಣ್ಣೆ ಮತ್ತು ಸಿಂಧೂರವನ್ನ ಹನುಮನಿಗೆ ಅರ್ಪಿಸಿದ್ರೆ ಹನುಮಂತ ಪ್ರಸನ್ನನಾಗ್ತಾನೆ ಅಂತ ಹೇಳಲಾಗುತ್ತೆ. ಹನುಮಾನ್ ಚಾಲೀಸ ಪಾಠವನ್ನ ಪ್ರಾರಂಭಿಸೋ ಮೊದಲು ಹನುಮಂತನನ್ನ ನೆನೆಬೇಕು ಹಾಗೂ ಹನುಮಂತನ ವಿಗ್ರಹದ ಮುಂದೆ ಕಮಂಡಲದಲ್ಲಿ ನೀರನ್ನ ಇಡಬೇಕು.
ಶನಿವಾರ ಬೆಳಗ್ಗೆ ಮತ್ತು ಸಂಜೆ ಎರಡೂ ಹೊತ್ತು ಹನುಮಾನ್ ಚಾಲೀಸ ಪಠಿಸೋದು ಒಳ್ಳೆಯದು ಅಂತ ಪರಿಗಣಿಸಲಾಗಿದೆ. ಹನುಮಾನ್ ಚಾಲೀಸ ಪಠಣದ ನಂತರ ಆ ನೀರನ್ನ ಪ್ರಸಾದದ ರೂಪದಲ್ಲಿ ಸ್ವೀಕರಿಸಬೇಕು. ಅಲ್ಲದೆ ಈ ನೀರನ್ನ ಮನೆಯ ಮೂಲೆ ಮೂಲೆಗಳಲ್ಲಿ ಸಿಂಪಡಿಸಬೇಕು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರೋ ಋಣಾತ್ಮಕ ಶಕ್ತಿಯು ನಾಶವಾಗುತ್ತೆ. ರಾತ್ರಿ ಸಮಯದಲ್ಲಿ ಈ ಮಂತ್ರವನ್ನ ಪಠಿಸೋದ್ರಿಂದ ಹನುಮಂತನ ಕೃಪೆ ಆ ಭಕ್ತರ ಮೇಲೆ ಉಂಟಾಗುತ್ತೆ. ಅಂತೆಯೇ ಅವರ ಸಕಲ ಕಷ್ಟಗಳು ಕೂಡ ಪರಿಹಾರಗೊಳ್ಳುತ್ತವೆ. ಹನುಮಾನ್ ಚಾಲೀಸದ ಕೆಲವೊಂದು ಮಹತ್ವಗಳನ್ನ ನಾವು ಈಗಾಗಲೇ ತಿಳ್ಕೊಂಡಿದ್ದೀವಿ. ಹೀಗೆ ನೀವು ನಿತ್ಯವೂ ಹನುಮಾನ್ ಚಾಲೀಸವನ್ನ ಪಠಿಸೋದ್ರಿಂದ ಹನುಮಂತನ ಕೃಪೆಗೆ ಪಾತ್ರರಾಗೋ ಮೂಲಕ ಜೀವನದಲ್ಲಿರೋ ಸಕಲ ಕಷ್ಟಗಳ ನಿವಾರಣೆಯನ್ನ ಮಾಡಿಕೊಳ್ಬಹುದು. ಪ್ರತಿ ರಾತ್ರಿ ಮಲಗೋ ಮುನ್ನ ಹನುಮಾನ್ ಚಾಲೀಸದ ಪ್ರಥಮ ಅಧ್ಯಾಯಗಳನ್ನ 8 ಬಾರಿ ಪಠಿಸೋ ಮೂಲಕ ಅಂದಿನ ದಿನ ನಿಮಗೆ ಅರಿವಿದ್ದೋ ಅರಿವಿರದೆಯೋ ಯಾರ ಮನಸ್ಸನ್ನಾದರೂ ನೋಯಿಸಿದ್ರೆ ಆ ಪಾಪ ಇಲ್ಲವಾಗುತ್ತೆ. ಇನ್ನು ಜೀವನದಲ್ಲಿ ಮಹತ್ತರವಾದ ಗುರಿಯನ್ನ ಸಾಧಿಸೋ ಇಚ್ಛೆ ಉಳ್ಳವರು ತಮ್ಮ ಗುರಿ ಸಾಧನೆಯ ಅವಧಿಯಲ್ಲಿ ಪ್ರತಿ ಮಂಗಳವಾರ, ಗುರುವಾರ ಮತ್ತು ಶನಿವಾರ ಅಥವಾ ಮೂಲಾ ನಕ್ಷತ್ರದ ರಾತ್ರಿ ಒಟ್ಟು 1008 ಬಾರಿ ಹನುಮಾನ್ ಚಾಲೀಸವನ್ನ ಪಠಿಸಿದ್ರೆ ಹನುಮಂತ ದೇವರ ಅನುಗ್ರಹವನ್ನ ಪಡಿಬಹುದು. ಅದೇ ರೀತಿ ಕಾರ್ಗಳಲ್ಲಿ, ಬಸ್ಗಳಲ್ಲಿ ಅಥವಾ ಇನ್ನಿತರೆ ವಾಹನಗಳಲ್ಲಿ ಹನುಮನ ಚಿತ್ರವನ್ನ ಇಟ್ಟಿರೋದನ್ನ ಅಥವಾ ಹನುಮನ ಮೂರ್ತಿಯನ್ನ ಕಾರಿನ ಡ್ಯಾಶ್ಬೋರ್ಡ್ನಲ್ಲಿ ಇಟ್ಟಿರೋದನ್ನ ಅಥವಾ ರಿಯಲ್ ವ್ಯೂ ಕನ್ನಡಿಗೆ ನೇತು ಹಾಕಿರೋದನ್ನ ನೋಡಿರಬಹುದು. ಇದು ಕೇವಲ ಅಂದಕ್ಕಾಗಿ ಹಾಕಿರೋದಲ್ಲ, ಇದನ್ನ ಸುರಕ್ಷಿತ ಪ್ರಯಾಣಕ್ಕಾಗಿ ವಾಹನಗಳಲ್ಲಿಟ್ಟಿರ್ತಾರೆ. ಪ್ರಯಾಣದಲ್ಲಿ ಅಪಘಾತವಾಗದೆ ಸುರಕ್ಷಿತವಾಗಿರಲಿ ಅಂತ ವಾಹನದಲ್ಲಿ ಹನುಮಂತನನ್ನ ಇಟ್ಟಿರ್ತಾರೆ. ಹನುಮಾನ್ ಚಾಲೀಸದ ಸುಂದರವಾದ ಶ್ಲೋಕಗಳನ್ನು ಪಠಿಸೋಕೆ ಗರಿಷ್ಠ 10 ನಿಮಿಷಗಳು ಬೇಕಾಗಬಹುದು. ಪ್ರತಿ ಪದ್ಯ ಅಥವಾ ಚೌಪಾಯಿಯು ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿವೆ ಅಂತ ಹೇಳಲಾಗುತ್ತೆ. ಎಲ್ಲಾ 40 ಪದ್ಯಗಳನ್ನು ಓದೋದಕ್ಕೆ ಆಗದವರು ತಮ್ಮ ಅಗತ್ಯಕ್ಕೆ ಸರಿಯಾದ ಕೆಲವು ಚೌಪಾಯಿಗಳನ್ನು ಮಾತ್ರ ಪಠಿಸಬಹುದು. ಹನುಮಾನ್ ಚಾಲೀಸದ ಪ್ರತಿ ಪದ್ಯದ ಮಹತ್ವ ಹೀಗಿದೆ. ದುಷ್ಕರ್ಮಗಳನ್ನು ತೆಗೆಯೋಕೆ ಮೊದಲ ಆರಂಭದ ಪದ್ಯ, ಬುದ್ಧಿವಂತಿಕೆ ಮತ್ತು ಶಕ್ತಿ ಪ್ರಾಪ್ತಿಗೆ 2ನೇ ಆರಂಭದ ಪದ್ಯ, ದೈವಿಕ ಜ್ಞಾನವನ್ನ ಹೊಂದೋಕೆ ಮೊದಲ ಪದ್ಯ, ಕೆಟ್ಟವರ ಸಂಘ ಮತ್ತು ಕೆಟ್ಟ ಅಭ್ಯಾಸಗಳಿಂದ ಮುಕ್ತಿ ಪಡೆಯೋಕೆ 3ನೇ ಪದ್ಯ, ಮನಸ್ಸಿನಲ್ಲಿ ಭಕ್ತಿಭಾವ ತುಂಬೋಕೆ 7 ಮತ್ತು 8ನೇ ಪದ್ಯ, ವಿಷ ಹಾಗೂ ಹಾವಿನ ಕಡಿತದಿಂದ ರಕ್ಷಣೆ ಪಡೆಯೋಕೆ 11ನೇ ಪದ್ಯ, ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳ ನಡುವಿನ ಮನಸ್ತಾಪ ತೊಡೆದು ಹಾಕೋಕೆ 12ನೇ ಪದ್ಯ, ಖ್ಯಾತಿ ಪಡೆಯೋಕೆ 13 ಮತ್ತು 15ನೇ ಪದ್ಯಗಳು, ಕಳೆದು ಹೋದ ಸ್ಥಿತಿಗತಿಯನ್ನ ಮರಳಿ ಪಡೆಯೋಕೆ ಹಾಗೂ ಉದ್ಯೋಗದಲ್ಲಿ ಬಡ್ತಿ ಪಡೆಯೋಕೆ 16-17ನೇ ಪದ್ಯ, ಜೀವನದಲ್ಲಿನ ಅಡೆತಡೆಗಳನ್ನ ತೊಡೆದು ಹಾಕೋಕೆ ಹಾಗೂ ಕಷ್ಟಕರ ಕಾರ್ಯಗಳನ್ನ ಪೂರ್ತಿ ಮಾಡೋಕೆ 20ನೇ ಪದ್ಯ, ಗ್ರಹಗಳ ಪ್ರತಿಕೂಲ ಪರಿಣಾಮಗಳಿಂದ ರಕ್ಷಣೆ ಪಡೆಯೋಕೆ 22ನೇ ಪದ್ಯ, ಮಾಂತ್ರಿಕ ಮತ್ತು ದುಷ್ಟಶಕ್ತಿಗಳಿಂದ ರಕ್ಷಣೆಗಾಗಿ 24ನೇ ಪದ್ಯ, ಉತ್ತಮ ಆರೋಗ್ಯಕ್ಕಾಗಿ 25ನೇ ಪದ್ಯ, ಬಿಕ್ಕಟ್ಟಿನಿಂದ ವಿಮೋಚನೆಗಾಗಿ 26ನೇ ಪದ್ಯ, ಆಸೆಗಳ ಈಡೇರಿಕೆಗೆ 27-28ನೇ ಪದ್ಯಗಳು, ಶತ್ರುಗಳ ಮೇಲೆ ವಿಜಯವನ್ನು ಸಾಧಿಸೋಕೆ 30ನೇ ಪದ್ಯ, ಅತೀಂದ್ರಿಯ ಶಕ್ತಿಗಳು ಮತ್ತು ಸಂಪತ್ತು ಗಳಿಕೆಗೆ 31ನೇ ಪದ್ಯ, ನೈತಿಕತೆಯಿಂದ ಇರೋಕೆ ಮತ್ತು ಪರಿಪೂರ್ಣತೆಯ ಜೀವನವನ್ನ ನಡೆಸೋಕೆ 32ರಿಂದ 35ನೇ ಪದ್ಯ, ಮಾನಸಿಕ ಶಾಂತಿಗಾಗಿ 36ನೇ ಪದ್ಯ, ಹನುಮನ ಅಖಂಡ ಕೃಪೆಗಾಗಿ 37ನೇ ಪದ್ಯ, ಹಾಗೆ ಕಾನೂನು ಅವ್ಯವಸ್ಥೆ, ದಾವೆ ಮತ್ತು ಬಂಧನಗಳಿಂದ ಮುಕ್ತಿ ಪಡೆಯೋಕೆ ಹನುಮಾನ್ ಚಾಲೀಸವನ್ನ 100 ಬಾರಿ ಪಠಿಸೋದ್ರಿಂದ ಅನುಕೂಲಕರ ಫಲಿತಾಂಶಗಳನ್ನ ಪಡಿಬಹುದು. ಆರ್ಥಿಕ ಸಮಸ್ಯೆಗಳು ಪರಿಹಾರವಾಗಿ ಶ್ರೀಮಂತಿಕೆಯನ್ನ ಪಡೆಯೋಕೆ ಈ ಸಾಲುಗಳನ್ನ ಪಠಿಸಿ. ಅಷ್ಟಸಿದ್ಧಿ ನವನಿಧಿ ಕೇದಾತ ಅಸಬರದೀನ ಜಾನಕಿ ಮಾತ, ತಾಯಿ ಜಾನಕಿಯ ಕೃಪೆಯಿಂದ ಬಜರಂಗ ಬಲಿ ಅಷ್ಟಸಿದ್ಧಿ ಮತ್ತು ನವನಿಧಿಯನ್ನ ಕೊಡ್ತಾನೆ. ಆದ್ದರಿಂದ ಬ್ರಹ್ಮ ಮುಹೂರ್ತದಲ್ಲಿ ಪ್ರತಿದಿನ ಈ ದ್ವಿಪದಿಯ 1 ಜಪಮಾಲೆಯನ್ನ ಪಠಿಸೋ ಮೂಲಕ ಬಜರಂಗ ಬಲಿಯು ಅಷ್ಟಸಿದ್ಧಿ ಮತ್ತು ನವನಿಧಿಯ ವರವನ್ನ ಕೊಡ್ತಾನೆ. ವಿದ್ಯಾಮಾನ ಗುಣಿ ಅತಿ ಚಾತುರ ರಾಮಕಾಜ ಕರಿಬೇಕೋ ಆತುರ, ಈ ದ್ವಿಪದಿಯನ್ನ ಪಠಿಸೋದ್ರಿಂದ ಜ್ಞಾನ, ವಿವೇಕ ಮತ್ತು ಸಂಪತ್ತು ಪ್ರಾಪ್ತಿಯಾಗುತ್ತೆ. ಎಲ್ಲಿ ಬುದ್ಧಿವಂತಿಕೆ ಇರುತ್ತೋ ಅಲ್ಲಿ ಸಂಪತ್ತು ಇರುತ್ತೆ ಅಂತ ಧಾರ್ಮಿಕ ಗ್ರಂಥಗಳಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ನೋಡಿದ್ರಲ್ವಾ, ಹನುಮಾನ್ ಚಾಲೀಸದ ಈ ಪದ್ಯ ಓದಿ ಎಂಥ ಕೆಲಸ ಕೈ ಹಾಕಿದ್ರೂ ಜಯ ಸಿಗುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನು ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಸಂಬಂಧಿಕರು ಮತ್ತು ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಜಿತ್ ಮೀಡಿಯಾ ನೆಟ್ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಜಿತ್ ಮೀಡಿಯಾ ನೆಟ್ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಥ್ಯಾಂಕ್ಸ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ಜಾಯಿನ್ ಬಟನ್ ಕ್ಲಿಕ್ ಮಾಡಿ ಮತ್ತು ನಮ್ಮ ಪ್ರಯತ್ನವನ್ನು ಬೆಂಬಲಿಸಿ. ಜಿತ್ ಮೀಡಿಯಾ ನೆಟ್ವರ್ಕ್ ಸಮಸ್ತ ವೀಕ್ಷಕರಿಗೆ ಆಂಜನೇಯ ಆಯುರ ಆರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.